ಮೋಟೋ ವರ್ಲ್ಡ್ ಮೈಸೂರಿನಲ್ಲಿ ತನ್ನ ಹೊಸ 3S ಸೌಲಭ್ಯದೊಂದಿಗೆ ಹೆಜ್ಜೆ ಗುರುತನ್ನ ವಿಸ್ತರಿಸಿದೆ. ಮೋಟಾರ್ ಸೈಕಲ್ ಕೊಳ್ಳುವ ಅಭಿಲಾಷೆಯನ್ನ ಅನುಭವಿಸುವ ಹೊಸ ವಿಧಾನವನ್ನ ಪರಿಚಯಿಸುವ ಉದ್ದೇಶದಿಂದ ಮಹಾವೀರ್ ಗ್ರೂಪ್ ಕಂಪನಿಯಾದ ಆದೀಶ್ವರ್ ಆಟೋ ರೈಡ್ ಇಂಡಿಯಾ ತನ್ನ 5ನೇ ಮೋಟೋ ವರ್ಲ್ಡ್ ಎಕ್ಸ್ಕ್ಲೂಸಿವ್ ಶೋರೂಮ್ ಅನ್ನ ಮೈಸೂರಿನಲ್ಲಿ ಇಂದು ಉದ್ಘಾಟಿಸಿದೆ. ಜಾಗತಿಕ ಮಾರುಕಟ್ಟೆಯಿಂದ ಪ್ರೇರಿತವಾಗುವ ಮೋಟೋ ವರ್ಲ್ಡ್ ಗ್ರಾಹಕರಿಗೆ ವಿವಿಧ ಬ್ರ್ಯಾಂಡ್ಗಳಿಂದ ವಿವಿಧ ರೀತಿಯ ವೈಶಿಷ್ಟ್ಯಗಳು ಮತ್ತು ಬೆಲೆಯೊಂದಿಗೆ ವ್ಯಾಪಕ ಶ್ರೇಣಿಯ ಉತ್ಪನ್ನಗಳನ್ನು ನೀಡುತ್ತದೆ. ಈ ಹೊಸ ಅತ್ಯಾಧುನಿಕ ಸೌಲಭ್ಯವು ನಂಬರ್ 689/8 SBY ನಂಬರ್ 5 ಹುನ್ಸೂರು ರಸ್ತೆ ಹಿನ್ಕಲ್ನಲ್ಲಿದ್ದು ನಿತಿನ್ ಪುರುಷೋತ್ತಮ್ ಅವರ ನೇತೃತ್ವದಲ್ಲಿ ಕಾರ್ಯನಿರ್ವಹಿಸುತ್ತದೆ. ಮೋಟೋ ವರ್ಲ್ಡ್ ತನ್ನ ಅಡಿಯಲ್ಲಿ ವಿವಿಧ ಬ್ರ್ಯಾಂಡ್ಗಳ ವ್ಯಾಪಕ ಶ್ರೇಣಿಯ ಸೂಪರ್ ಬೈಕ್ಗಳನ್ನು ಹೈಲೈಟ್ ಮಾಡಲು ಈ ಸೌಲಭ್ಯವನ್ನು ವಿನ್ಯಾಸಗೊಳಿಸಲಾಗಿದೆ. ಶೋರೂಮ್ ಸೇವೆ ಮತ್ತು ಬಿಡಿ ಭಾಗಗಳನ್ನು ಸಹ ಒದಗಿಸುತ್ತೆ ಮತ್ತು ಸರಕುಗಳು ಮತ್ತು ಪರಿಕರಗಳನ್ನು ಪ್ರದರ್ಶಿಸುತ್ತದೆ ಮತ್ತು ಎಲ್ಲ ಮೋಟರಿಂಗ್ ಅವಶ್ಯಕತೆಗಳಿಗಾಗಿ ಅಡಿಗಲ್ಲಾಗಿದೆ. ಇನ್ನು ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದ ಶ್ರೀ ವಿಕಾಸ್ ಜಬಾಕ್ ಆಡಳಿತ ನಿರ್ದೇಶಕರು, ಆದೀಶ್ವರ್ ಆಟೋ ರೈಡ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ನಾವು ಶುಭಾ ಮೋಟಾರ್ಸ್ ನೊಂದಿಗೆ ಸಹಯೋಗ ಹೊಂದಲು ಸಂತೋಷ ಪಡುತ್ತೇವೆ. ಜಾಗತಿಕವಾಗಿ ಅಂಗೀಕರಿಸಲ್ಪಟ್ಟ ಬಹು ಬ್ರ್ಯಾಂಡ್ ಸ್ವರೂಪಕ್ಕೆ ಭಾರತೀಯ ಮೋಟಾರ್ ಸೈಕಲ್ ಉತ್ಸಾಹಿ ಪ್ರವೇಶವನ್ನು ಒದಗಿಸಲು ನಾವು ಎದುರು ನೋಡುತ್ತಿದ್ದೇವೆ. ಹೆಚ್ಚಿನ ಪ್ರವೇಶ ಮತ್ತು ಸುಧಾರಿತ ಗ್ರಾಹಕ ಸೇವೆಯ ನಮ್ಮ ದೃಷ್ಟಿಯನ್ನ ಹಂಚಿಕೊಳ್ಳುವ ಭಾರತದಲ್ಲಿನ ನಮ್ಮ ಪಾಲುದಾರರೊಂದಿಗೆ ನಮ್ಮ ಪೋಷಕರಿಗೆ ಪ್ರೀಮಿಯಂ ಖರೀದಿ ಮತ್ತು ಮಾಲೀಕತ್ವದ ಅನುಭವವನ್ನು ನಾವು ಖಚಿತವಾಗಿ ಒದಗಿಸುತ್ತೇವೆ. ಮೈಸೂರಿನ ಮೋಟೋ ವರ್ಲ್ಡ್ ಡೀಲರ್ ನಿತಿನ್ ಪುರುಷೋತ್ತಮ್ ಅವರು ಹೊಸ ಡೀಲರ್ಶಿಪ್ ಉದ್ಘಾಟನೆಯ ಕುರಿತು ಪ್ರತಿಕ್ರಿಯಿಸಿ, ಈ ಹೊಸ ಸೌಲಭ್ಯದ ಉದ್ಘಾಟನೆಯೊಂದಿಗೆ ಸ್ಥಳೀಯ ಮೋಟೋ ಉತ್ಸಾಹಿಗಳ ಕನಸುಗಳನ್ನು ನನಸಾಗಿಸಲು ಮತ್ತು ಅವರಿಗೆ ಜಾಗತಿಕ ಬ್ರ್ಯಾಂಡ್ಗಳಿಗೆ ಪ್ರವೇಶವನ್ನು ಒದಗಿಸಲು ನಾವು ಎದುರು ನೋಡುತ್ತಿದ್ದೇವೆ. ಆರಂಭದಲ್ಲಿ ಮೋಟೋ ವರ್ಲ್ಡ್ ಈ ಮೈಸೂರು ಸೇರಿದಂತೆ ದೇಶಾದ್ಯಂತ 23 ಟಚ್ ಪಾಯಿಂಟ್ಗಳ ಪ್ರಬಲ ನೆಟ್ವರ್ಕ್ ಅನ್ನು ಸ್ಥಾಪಿಸುತ್ತದೆ. ಈ ಸೌಲಭ್ಯಗಳು ಮೋಟೋ ಮೋರಿನಿ ಮತ್ತು ಡಾಂಟೆಸ್ ಶ್ರೇಣಿಯ ಸೂಪರ್ ಬೈಕ್ಗಳನ್ನು ಪ್ರದರ್ಶಿಸುತ್ತವೆ ಮತ್ತು ಮುಂಬರುವ ತಿಂಗಳುಗಳಲ್ಲಿ ಪರಿಚಯಿಸಲಾಗುವ ಹಲವು ವಿಶ್ವ ದರ್ಜೆಯ ಬ್ರ್ಯಾಂಡ್ಗಳು ಲಭ್ಯವುಂಟು. Good evening. My name is Vikas Jabak. I am the Managing Director at Moto World India and Benelli Kiwe India. Today we are launching Moto World's 5th showroom here in the city of Mysore and the first in the state of Karnataka. Moto World is a multi-brand superbike concept under which today we are bringing two brands to the country. We are bringing Moto Morini and we are bringing Zontes. Both of these are international superbike brands which we are bringing to India for the first time, and they range from 350cc to 650cc, and in the future we will be bringing a lot more superbikes to India under the Moto World brand. What is the difference between other bikes and this bike? So both Moto Morini and Zontes, these two superbike brands that we are bringing to India, these are very high on tech. They are very, of course, they've got a good power, good torque, and they've got safety features like they've got dual channel ABS, which makes this very safe motorcycle to ride, and they are very comfortable to drive over long distances. But it also comes with a lot of new technological aspects. For example, keyless entry, which is a concept that you see only in cars today. We brought it in motorcycle. You can have a keyless entry. You also have a feature where you can completely mirror your mobile phone onto the screen of the motorcycle, which means you can take phone calls, you can check messages, you can reply to messages, you can look at your maps right on your mobile on your bike itself. So these are some new technical features that are there in our motorcycles. What message would you like to give for youths as it's a bike? For the youth, I would say that when it comes to things like super biking, of course it's a lot of fun and there's a lot of energy in riding this motorcycle. I think at the same time it's important for us to be careful about what we are doing and also to ride responsibly. This is something we've been very particular with Benelli Kiwe and with Moto World as well. So for anybody who's riding any kind of super bike, I think first make sure that you have all your safety gear on, helmets, your jackets, your shoes, because it's not only the matter of your safety but also safety of those around you. what is the cost of this bike? So our bikes range from about 3.5 lakhs to about 6.5 lakhs. So in further days you will be opening some other showroom in Mysore? Yes, maybe not in Mysore yet, but our plan is to open 23 showrooms before in the next 45 days to 2 months, and by next year we want to get to about 50 showrooms across the country. Launching offers? Right now we don't have any specific offers right now. We are launching because it's a new launch, but there will be dealer specific offers that will be available.
ಓಕೆ ಥ್ಯಾಂಕ್ ಯು. ಮೋಟೋ ವೋಲ್ಟ್ ನಮ್ಮ ಕರ್ನಾಟಕದಲ್ಲಿ ಫಸ್ಟ್ ಶೋರೂಮ್, ಮೊದಲನೇ ಶೋರೂಮು ನಮ್ಮ ಮೈಸೂರಲ್ಲಿ ಓಪನ್ ಮಾಡಿದ್ವಿ. ಸೊ ಹೆಮ್ಮೆಯಾಗಿ ಹೇಳ್ಕೋಬೋದು. ಒಂದು ನಮ್ಮ ಮೈಸೂರು ಜನತೆ ಇಷ್ಟೊಂದು ಸಪೋರ್ಟ್ ಮಾಡಿದ್ದಾರೆ ಆಲ್ ದೀಸ್ ಇಯರ್ಸ್. ಬರ್ತಾ ಈ 5 ವರ್ಷದಲ್ಲಿ ಎಷ್ಟು ಸೂಪರ್ ಬೈಕ್ಗಳು ಆನ್ ರೋಡ್ ಮೈಸೂರಲ್ಲಿ ಎಷ್ಟು ಜನಸಂಖ್ಯೆ ಜಾಸ್ತಿಯಾಗಿ ಎಷ್ಟು ಜನ ಓಡಿಸ್ತಿದ್ದಾರೆ, ಅದು ರೀಸನ್ನಿಂದ ನಮ್ಮ ಮೋಟೋ ವರ್ಲ್ಡ್ಗೆ ಮೊದಲನೇ ಶೋರೂಮು ನಮ್ಮ ಮೈಸೂರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಅದೇ ಹೆಮ್ಮೆಯಿಂದ ಹೇಳ್ಕೊಳ್ಳೋ ಸುದ್ದಿ. ಎಷ್ಟು ಬ್ರಾಂಚಸ್ ಇದೆ ಆಲ್ ಓವರ್ ಕರ್ನಾಟಕ ಫಸ್ಟ್ ಈಗ ಮೊದಲನೇಯಾಗಿ ನಾವು ಓಪನ್ ಮಾಡ್ತಾ ಇದ್ದೀವಿ. ಇನ್ನು ಬೇರೆ ಬೇರೆ ಪ್ಲ್ಯಾನ್ ಇದೆ. ಇನ್ನು ನೆಕ್ಸ್ಟ್ ಒಂದು 6 ಮಂತ್ಸಲ್ಲಿ ಪ್ಯಾನ್ ಇಂಡಿಯಾ ಒಂದು 25 ಶೋರೂಮ್ ಬರೋ ಪ್ಲ್ಯಾನ್ ಇದೆ. ಬೈಕು ಮೋಟೋ ಮೊರಿನಿ ಮತ್ತು ಜಾಂಟೆಸ್ ಅಂತ 2 ಬ್ರ್ಯಾಂಡ್ ಇದೆ ಮೋಟೋ ವೋಲ್ಟ್ ಕೆಳಗೆ. ಮೇನ್ ಫೀಚರ್ಸು ಮೋಟೋ ಮೊರಿನಿಯಲ್ಲಿ 650cc ಟ್ವಿನ್ ಸಿಲಿಂಡರ್ ಬರುತ್ತೆ. ಜಾಂಟೆಸಲ್ಲಿ 350cc ಪವರ್ಫುಲ್ ಸಿಂಗಲ್ ಸಿಲಿಂಡರ್ ಬರುತ್ತೆ. ಜಾಸ್ತಿ ಬೈಕಲ್ಲಿ ಕೀಲೆಸ್ ಎಂಟ್ರಿ ಮತ್ತು ತುಂಬ ಫೀಚರ್ಸ್ ಇದೆ. ಮೋಟೋ ಮೊರಿನಿ 650 ಬೈಕಲ್ಲಿ ಬ್ಲೂಟೂತ್ ಕನೆಕ್ಟಿವಿಟಿ ಆಗಿರ್ಬೋದು, ತುಂಬ ಅಪ್ಗ್ರೇಡೆಡ್ ಲೇಟೆಸ್ಟ್ ಫೀಚರ್ಸ್ ಹೊಂದಿರೋ ಬೈಕ್ ಆಗಿದೆ. ಬೈಕ್ ಸೇಫ್ಟಿ ಬಗ್ಗೆ ಬೈಕ್ಸ್ ಬಂದ್ಬಿಟ್ಟು ಎಲ್ಲ ಡಬಲ್ ಡಿಸ್ಕ್ ಬರುತ್ತೆ. ಹಾಗಾಗಿ ಸೇಫ್ಟಿ ವೈಸ್ ಕಾಂಪ್ರಮೈಸ್ ಅನ್ನೋದು ಇಲ್ಲ. ಎಲ್ಲ ಆನ್ ಪಾರ್ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಹೊಂದಿರುತ್ತೆ. ಆಮೇಲೆ ವಾರಂಟಿ ವೈಸ್ ಆಗಿರ್ಬೋದು, ಕ್ವಾಲಿಟಿ ವೈಸ್ ಆಗಿರ್ಬೋದು, ಎಲ್ಲ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸಲ್ಲಿ ಆನ್ ಪಾರ್ ಆಗಿದೆ. ಸರ್ವಿಸ್ ಈಗ ನಾವು ನಮ್ಮ ಶೋರೂಮಲ್ಲಿ ಸೇಲ್ಸ್, ಸರ್ವಿಸ್ ಆ್ಯಂಡ್ ಸ್ಪೇರ್ಸ್ ಮೂರೂ ಒಂದೇ ಕಡೆ ಇರೋದ್ರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ, ಒಂದೇ ಜಾಗದಲ್ಲಿದೆ. ಸೊ ಆ ಸರ್ವಿಸ್ ಅಂತ ನಾವು ಕೊಡ್ತಾ ಇದ್ದೀವಿ. ಪ್ರೈಸ್ ರೇಂಜು ಬೇಸಿಕ್ ಜಾಂಟೆಸ್ ಅರೌಂಡ್ 3.5 ಲಕ್ಷದಿಂದ ಶುರು ಆಗುತ್ತೆ. ಮೋಟೋ ಮೊರಿನಿ ಅರೌಂಡ್ 6 ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. EMI ಆಪ್ಷನ್ ಸುಮಾರು ಬ್ಯಾಂಕ್ಸ್ ಕಡೆಯಿಂದ ಇದೆ. ಸೊ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಎಕ್ಸಿಕ್ಯೂಟಿವ್ ಕಳಿಸಿ ಅವ್ರವ್ರ ಇದ್ರ ಪ್ರಕಾರ ನಾವು ಎಕ್ಸ್ಪ್ಲೇನ್ ಮಾಡಿ ದ ಬೆಸ್ಟ್. ಲಾಂಚಿಂಗ್ ಆಫರ್ ಏನಾದರೂ ಇದೆಯಾ? ಲಾಂಚಿಂಗ್ ಆಫರು ನಾವು ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ ನಾವು ಹೇಳ್ತೀವಿ. ಏನಕ್ಕೆ ಒಂದು ಥಾಟ್ ಬಂತು ಈಗ ಆಲ್ ಓವರ್ ಕರ್ನಾಟಕದಲ್ಲಿ ಡಿಫ್ರೆಂಟ್ ಮೈಸೂರಲ್ಲಿ ಬಂದ ಬೈಕ್ ಶೋರೂಮ್, ಸೊ ಏನು ನಾವು ಬೆನೆಲಿ ಮತ್ತು ಆದೀಶ್ವರ್ ಆಟೋ ರೈಡ್ಸ್ ಕೀವೆ ಬೆನೆಲಿ ಮೂಲಕ ಸುಮಾರು ವರ್ಷಗಳಿಂದ ಜೊತೆಯಲ್ಲಿದ್ವಿ. ಹಾಗಾಗಿ ನಮ್ಮನ್ನು ಅವರು ಗುರುತಿಸೋಕ್ಕೆ ಕಷ್ಟ ಏನು ಅನಿಸ್ತಿರ್ಲಿಲ್ಲ. ಆಮೇಲೆ ಜೊತೆಲೇ ಇಷ್ಟು ವರ್ಷ ಜೊತೆಲಿ ಬೆಳ್ಕೊಂಬಂದು ಆಮೇಲೆ ಮೈಸೂರು ಅವರು ಒಂಥರ ನೆಕ್ಸ್ಟ್ ಹಬ್ ಆಗಿ ಒಂದು ಬೆಳೆಯೋ ಸ್ಥಳ ಆಗಿ ಐಡೆಂಟಿಫೈ ಮಾಡಿ ಅವರು ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಫಸ್ಟ್ ಕರ್ನಾಟಕ ಅಲ್ಲಿ ಫಸ್ಟ್ ಶೋರೂಮ್ ಆಗಿ. ಪೀಪಲ್ಸ್ಗೆ ಜನಗಳಿಗೆ ಏನು ಹೇಳ್ತಾರೆ ಬೈಕ್ ಜನಕ್ಕೆ ಹೇಳೋದಂದರೆ ಬೈಕ್ ಅನ್ನೋದು ಒಂದು ಪರ್ಸ್ನಲ್ ಐಟಮ್, ಒಂದು ಎಂಜಾಯ್ ಕೊಡೋ ಐಟಮ್, ಒಂದು ಥ್ರಿಲ್ ಕೊಡೋ ಐಟಮ್, ಒಂದು ಮೇಯ್ನಾಗಿ ಒಂದು ಕಡೆ ಒಂದು ಜಾಗದಿಂದ ಇನ್ನೊಂದು ಜಾಗ ಕರ್ಕೊಂಡು ಹೋಗೋ ಆ ಜರ್ನಿನ ತೋರಿಸೋ ಒಂದು ವೆಹಿಕಲ್. ಅದನ್ನು ನಾವು ಒಂದೇ ಹೇಳೋದು ಅಂತಂದರೆ ವೇರ್ ಹೆಲ್ಮೆಟ್, ಬಿ ಸೇಫ್.